ಬೆಡ್ ಇದು. ಓಕೆ ಓಕೆನಾ, ನಾನು ಕೊಡೋದು ಎಷ್ಟಿದೆ ಬರೀ 12,000 ರೂಪಾಯಿ. ಓನ್ಲಿ 12,000 ರೂಪಾಯಿ. ಇಲ್ಲಿ ನೋಡ್ತಿರ್ಬೋದು ಈ ರೀತಿ ಬೆಡ್ ಆಗೋಗುತ್ತೆ. ನನ್ನ ರೇಟು ಯಾರು ಕೊಡ್ಲಿಕ್ಕೆ ಆಗಲ್ರಿ. ಈಗ ನೋಡ್ರಿ, ಇದು ಹರ್ಬನ್ ಲ್ಯಾಡರ್, ಇದು ಫುಟ್ ರೆಸ್ಟ್ ಸಮೇತ ಬರ್ತದೆ. ಹೌದು, ಇದು 84,499 rupees ಇಸ್ MRP. ಹೌದು, ನಾನು ಕೊಡ್ತಾ ಇರೋದು ಬರೇ ನಿಮಗೆ 15,000 ರೂಪಾಯಿಗೆ ರೀ. ಇವೆಲ್ಲ ನಾನ್ ಸ್ಟಿಕ್ ಇದೆ. ನಾನ್ ಸ್ಟಿಕ್ ನಾನು ಕೊಡೋದು ಬರೇ 1,000 ರೂಪಾಯಿ. ಇಟ್ಲಿ, ಅದು ಇಟ್ಲಿಯಿಂದ ಬಂದಿರೋದು, ಫಾರಿನ್ ಐಟಮ್ ಆಗಿರುತ್ತೆ. ಇದು ಹರ್ಬನ್ ಲ್ಯಾಡರ್ದು. ಓಕೆನಾ, ಇದು ಹರ್ಬನ್ ಲ್ಯಾಡರ್ ಅವ್ರದ್ದೇನೆ. ದಿಸ್ ಪ್ರೈಸ್ ಇಸ್ ನಾನು ಕೊಡ್ತಾ ಇರೋದು ನಿಮಗೆ ಬರೇ 45,000 ರೂಪಾಯಿ. 1 ಲಕ್ಷದ ಮೇಲೆ ಇದೆ. 1,29,999. 365 ಡಿಗ್ರೀಸ್ ರೊಟೇಟಬಲ್. ತಕ್ಷಣ ಇಲ್ಲಿ ಮೇಲ್ಗಡೆ ಇವೆಲ್ಲ ದೊಡ್ಡ ದೊಡ್ಡ ಥಿಯೇಟರ್ ಅಲ್ಲೆಲ್ಲ ಇರುತ್ತೆ. 45,999 ಇಸ್ MRP. ನಾವು ಕೊಡ್ತಾ ಇರೋದು ಬರೀ 15,000 ರೂಪಾಯಿಗೆ. 3 ಸೀಟರ್ ಬೆಲೆ ಸೇಮ್ ಮಾಡೆಲ್ ಎಲ್ಲ ನೋಡ್ಕೊಳ್ಳಿ, ಇಟಾಲಿಯನ್ ಲೆದರ್ ನೋಡ್ಕೊಳ್ಳಿ, ಸೇಮ್ ಪೀಸ್ 1,23,490 ರೂಪಾಯಿ ಆನ್ಲೈನ್ ಇದೆ. ಹೌದು, ಓನ್ಲಿ 54,599 ರೂಪೀಸ್ಗೆ ಸಿಗ್ತಾ ಇದೆ. ನಾನು ಕೊಡ್ತಾ ಬರೀ 9,999 ರೂಪಾಯಿ. ಹರ್ಬನ್ ಲ್ಯಾಡರ್ ಇದೆಲ್ಲ ಕಾಸ್ಟ್ಲಿ ಬರುತ್ತೆ, ನಿಮ್ಗೆ ಕಮ್ಮಿ ಇರುತ್ತೆ. ಇವೆಲ್ಲ 40,000 ಪ್ಲಸ್ ಅಲ್ಲಿ ಸಿಗ್ತಾವೆ ನಿಮ್ಗೆ. ನೋಡಿ, ನನ್ನ ಹತ್ರ ಬಾಶ್ದು. ಓಕೆ, ನಿಮ್ಗೆ 70,000 ಇಸ್ MRP. ಓಕೆನಾ, ಓಪನ್ ಎಲ್ಲ ಏನಿಲ್ಲ, ವಿತ್ ವಾರಂಟಿ ಸಮೇತ ಇರುತ್ತೆ. ನಾನು ಕೊಡೋದು ಬರೀ 32,000 ರೂಪಾಯಿ. ಅದೆಲ್ಲ 13,450 ರೂಪಾಯಿ ಇದೆ. 4,000 ರೂಪಾಯಿ. ಓಕೆ, ದೊಡ್ಡದು. ಇದು ಮೀಡಿಯಂ ಸೈಜ್. ಓಕೆ, ನಾನು ಕೊಡೋದು ಬರೀ 3,000. ಓನ್ಲಿ 2,000ಗೆ ಸ್ಮಾಲ್ ಸೈಜ್. ಪಿಜನ್ದು ಕಡೆ ಸೆಟ್ಟು 7 ಪೀಸ್ ಸೆಟ್ ಇಲ್ಲಿ ಕೊಟ್ಟಿದ್ದೆ ನೋಡಿ, ಬರೀ 1,100 ರೂಪಾಯಿ. 61,199 ಇದರ MRP ಆಗಿರುತ್ತೆ. ಆಮೇಲೆ 55,000 ಇರುತ್ತೆ. ಎಸ್, ಇದು ಸದ 55,000 ವರೆಗೂ ಸಹ ನಿಮ್ಗೆ MRP ಇರುತ್ತೆ. ಇದನ್ನ ನಾವು ಕೊಡೋದು ಬರೀ 15,000 ರೂಪಾಯಿ ಕಾಟು. ಓನ್ಲಿ ಲೈವ್ ಬಾಕ್ಸ್ ಓಪನ್ ಮಾಡಿ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇದ್ದೇವೆ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಟೆಕ್ನೋ ಮಿತ್. ಗೆಳೆಯರೆ, ಇವತ್ತು ನಾವು ಮತ್ತೆ ಬಂದಿದ್ದೇವೆ ಬೆಂಗಳೂರಿನಲ್ಲಿರುವಂಥ ಒಂದು ಅತಿ ದೊಡ್ಡ ಎಲೆಕ್ಟ್ರಾನಿಕ್ ಶೋರೂಮ್ಗೆ. ಇಲ್ಲಿ ನಿಮಗೆ ಹೋಮ್ ಅಪ್ಲಯನ್ಸಸ್ ಆಗಿರ್ಬೋದು, ಈ ರೀತಿ ಸೋಫಾ ಸಹಿತ ನೀವು ನೋಡ್ತಿರ್ಬೋದು. ತುಂಬಾನೇ ಹೆಚ್ಚು ಕಲೆಕ್ಷನ್ಸ್ಗಳು ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ನೀವು ಆನ್ಲೈನ್ಗಿಂತ ಕಮ್ಮಿ ಬೆಲೆಗೆ ಇಲ್ಲಿ ಸಿಗುತ್ತೆ. ಪ್ರತಿಯೊಂದು ಸಹ ಒರಿಜಿನಲ್ ಇರುತ್ತೆ, ಬ್ರ್ಯಾಂಡ್ ಐಟಮ್ ವಿತ್ ಬ್ರ್ಯಾಂಡ್ ವಾರಂಟಿ ಜೊತೆಗೆ. ಈ ಒಂದು ಕಂಪ್ನಿ ಹೆಸರು ಮುರುಗನ್ ಎಂಟರ್ಪ್ರೈಸ್ ಅಂತ ಹೇಳಿ. ಇಲ್ಲಿ ನಿಮಗೆ ಎಲ್ಲ ರೀತಿಯ ಹೋಮ್ ಅಪ್ಲಯನ್ಸಸ್ ಆಗಿರ್ಬೋದು, ಸೋಫಾ ಸೆಟ್ ಆಗಿರ್ಬೋದು, ಅದೇ ರೀತಿ ನಿಮಗೆ ಕುಕ್ಕರ್, ಸ್ಟೋವ್, ಫ್ರಿಜ್, ವಾಷಿಂಗ್ ಮಷೀನ್, ಆಲ್ ಇನ್ ಒನ್ ನಿಮಗೆ ಒಂದೇ ಕಂಪ್ನಿಯಲ್ಲಿ ಸಿಗ್ತಾ ಇದೆ. ಪ್ರತಿಯೊಂದು ಸಹ ನೀವು ಪ್ರೈಸ್ ರೇಂಜ್ ಇಲ್ಲಿ ಕೇಳಿದ್ರಪ್ಪ ಅಂದ್ರೆ ಪಕ್ಕಾ ಇವತ್ತೇ ಬಂದು ಪರ್ಚೇಸಿಂಗ್ ಮಾಡಿ ಹೋಗ್ತೀರಾ, ಆ ರೀತಿ ಇದ್ದಾವೆ. ಹಾಗೂ ನಮ್ಮ ಬೆಂಗಳೂರಿನಲ್ಲೇ ಇರೋದ್ರಿಂದ ನೀವು ಆರಾಮಾಗಿ ಡೈರೆಕ್ಟ್ ಆಗಿ ಬರ್ಬೋದು, ಅಥವಾ ಸ್ಕ್ರೀನ್ ಮೇಲೂ ಸಹಿತ ನಂಬರ್ ಇದೆ, ನೀವು ಕಾಲ್ ಮಾಡಿದ್ರು ಸಹಿತ ಕಂಪ್ಲೀಟ್ ನಿಮಗೆ ಗೈಡ್ ಮಾಡ್ತಾರೆ. ಆನ್ಲೈನ್ ಮೂಲಕ ಕೊರಿಯರ್ ಸಹಿತ ನಿಮಗೆ ಕಳಿಸ್ಕೊಡ್ತಾರೆ. ಈಗ ಬನ್ನಿ ಒಂದೊಂದಾಗಿ ಎಲ್ಲ ವೆರೈಟೀಸ್ ಇಲ್ಲಿನ ಒಂದೊಂದೊಂದಿಗೆ ಸೇರಿ ಇಲ್ಲಿ ಪ್ರತಿಯೊಂದು ಸಹಿತ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಇಲ್ಲಿ ನೋಡ್ತಿರ್ಬೋದು ತುಂಬಾ ಸೋಫಾ ಸೆಟ್ ನಿಮಗೆ ನೋಡೋಕೆ ಸಿಗುತ್ತೆ. ಸರ್, ಫಸ್ಟ್ ಆಫ್ ಆಲ್ ನಿಮ್ಮ ಅಂಗಡಿಯ ಅಡ್ರೆಸ್ ಅನ್ನ ಹೇಳಿ ಸರ್, ಯಾವ ರೀತಿ ಬರಬೇಕು ಕಸ್ಟಮರ್ಸ್ ಅಂತ. ಇದು ನಂದು ಮುರುಗನ್ ಎಂಟರ್ಪ್ರೈಸಸ್ ಅಂತ ಈಗ ಹೊಸದಾಗಿ ಓಪನ್ ಮಾಡಿದ್ದೀನಿ. ಓಕೆನಾ, ಇಲ್ಲಿ ನನ್ನ ಹತ್ರ ಎಲ್ಲ ಬ್ರಾಂಡೆಡ್ ಫರ್ನಿಚರ್ಸ್ ಸಿಗುತ್ತೆ. ಬ್ರಾಂಡೆಡ್ ಫರ್ನಿಚರ್ಸ್ ಅಲ್ಲಿ ಹರ್ಬನ್ ಲ್ಯಾಡರ್, ಹೋಮ್ ಸೆಂಟರ್, ಆ ತರ ಫರ್ನಿಚರ್ಸ್ ಎಲ್ಲ ಸಿಗುತ್ತೆ. ಬಟ್ ನನ್ನ ಹತ್ರ ಏನಂದ್ರೆ ನಿಮ್ಗೆ ಶೋರೂಮ್ ಕಿಂತ ಕಮ್ಮಿ ಆನ್ಲೈನ್ ಇರುತ್ತೆ. ಆನ್ಲೈನ್ ಅವ್ರದೇ ವೆಬ್ಸೈಟ್ ಗಿಂತ ತುಂಬಾ ಕಮ್ಮಿ ಬೆಲೆ ಸಿಗುತ್ತೆ ನನ್ನ ಹತ್ರ. ಎಲ್ಲಾ ತರ ಪ್ರಾಡಕ್ಟ್ ಸಿಗುತ್ತೆ. ರೈಟ್ ನಾವು ಇದು ಈ ವಿಡಿಯೋ ನೀವು ಏನ್ ನೋಡ್ತಾ ಇದ್ರೋ ಇದು ಬರೀ ನಿಮ್ಗೆ ಸಂಕ್ರಾಂತಿವರೆಗೂ ಮಾತ್ರ, January 15th ವರೆಗೂ ಮಾತ್ರ ಇರ್ತದೆ. ಅದಕ್ಕಾದ್ಮೇಲೆ ನಾವು ಏನಿದೆ ಹೊಸ ವಿಡಿಯೋಗಳು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಬಂದು ನೀವು ಅವಾಗ ನೋಡ್ಕೊಂಡು ಬಂದು ಆ ಇದ್ರಲ್ಲಿ ಖರೀದಿ ಮಾಡಬಹುದು. ಅಂದ್ರೆ ನಿಮ್ಗೆ ಫುಲ್ ಕಮ್ಮಿ ರೇಟ್ ಅಲ್ಲಿ ಯಾವಾಗ್ಲೂ ಆಫರ್ಸ್ ಇರುತ್ತೆ ನನ್ನ ಹತ್ರ. ನೀವು ವರ್ಷ ಆಫರ್ ಇರುತ್ತೆ. ಹೌದು, ನನ್ನ ರೇಟು ಯಾರು ಕೊಡ್ಲಿಕ್ಕೆ ಆಗಲ್ರಿ. ಈಗ ನೋಡ್ರಿ, ಇದು ಹರ್ಬನ್ ಲ್ಯಾಡರ್, ಇದು ಫುಟ್ ರೆಸ್ಟ್ ಸಮೇತ ಬರ್ತದೆ. ಹೌದು, ಇದು ಫುಟ್ ರೆಸ್ಟ್ ಸಮೇತ ಬರುತ್ತೆ. ಓಕೆನಾ, ಇದು 84,499 ರೂಪೀಸ್ ಇಸ್ MRP. ಹೌದು, ನಾನ್ ಕೊಡ್ತಾ ಇರೋದು ಬರೇ ನಿಮಗೆ 15,000 ರೂಪಾಯಿ ರೀ. ಓನ್ಲಿ 15,000 ರೂಪಾಯಿ. ಬರೇ 15,000 ರೂಪಾಯಿ ಕೊಡ್ತೀನಿ. ಫುಲ್ ಒರಿಜಿನಲ್ ಬ್ರ್ಯಾಂಡ್ ಐಟಮ್ ನಿಮಗೆ 15,000 ರೂಪಾಯಿ ಸಿಗ್ತಾ ಇದೆ. ನೀವು ಸಹ ಒಮ್ಮೆ ಡೈರೆಕ್ಟ್ ಆಗಿ ಬಂದು ನೋಡಿ, ಟಚ್ ಅಂಡ್ ಫೀಲ್ ಮಾಡಿ. ಇಲ್ಲಿ ಬನ್ರಿ, ಹರ್ಬನ್ ಲ್ಯಾಡರ್ ನೋಡ್ರಿ, ಟ್ಯಾಗ್ ನೋಡ್ರಿ. ಓಕೆ, ಈ ರೀತಿ ಅರ್ಬನ್ ಲ್ಯಾಡರ್ ನ ಟ್ಯಾಗ್ ಸಹಿತ ನೀವು ನೋಡ್ತಿರ್ಬೋದು. ಇವೆಲ್ಲ ಹೊಸ ಐಟಮ್ಸ್ ನೇ ಇದಾವಲ್ಲ ಸರ್? ಬ್ರ್ಯಾಂಡ್ ನ್ಯೂ ರೀ, ಎಲ್ಲ ಬ್ರ್ಯಾಂಡ್ ನ್ಯೂ ಇರುತ್ತೆ. ಯಾವ್ದು ನಿಮ್ಗೆ ಅನ್ಬ್ರಾಂಡೆಡ್ ಆತರ ಯಾವ್ದಿಲ್ಲ. ಏನೋ ಮೈನರ್ ಇವಾಗ ಟ್ರಾನ್ಸ್ಪೋರ್ಟ್ ಅಲ್ಲಿ ಹಾಕೋವಾಗ ಇಲ್ಲಿ ಹೋಗ ಸ್ವಲ್ಪ ಮೈನರ್ ಡಸ್ಟ್, ಇಲ್ಲಾಂದ್ರೆ ಎಲ್ಲಾನು ಲೈಟ್ ಆಗಿ ಮನೆ ಸ್ಕ್ರಾಚಸ್ ಏನೋ ಇರ್ಬೋದು. ಬಟ್ ಒಡೆದೋಗಿರೋ ವಸ್ತು ಯಾವ್ದು ನಿಮ್ಗೆ ಕೊಡಲ್ಲ, ಯಾವ್ದು ಕೊಡಲ್ಲ. ಎಲ್ಲೋ ಬೆಸ್ಟ್ ಕ್ವಾಲಿಟಿ, ಎಲ್ಲ ಬೆಸ್ಟ್ ಕ್ವಾಲಿಟಿ ಇರುತ್ತೆ. ಅದೇ ರೀತಿ ಮತ್ತೆ ನೆಕ್ಸ್ಟ್ ಇವೆಲ್ಲ ಸೋಫಾ ಯಾವ ರೀತಿ? ಇವೆಲ್ಲ ಸೋಫಾಸ್. ಇದು 3 ಸೀಟರ್ ಸೋಫಾ. ಓಕೆ, ಇದು 3 ಸೀಟರ್ ಹರ್ಬನ್ ಲ್ಯಾಡರ್ ವಿನ್ಸ್ಟರ್ ಅಂತ. ನಾನ್ ಕೊಡೋದು ಬರೇ ನಿಮಗೆ 30,000 ರೂಪಾಯಿ. ಇದು ಓನ್ಲಿ 30,000. ಇದು ನೀವು ಶೋರೂಮ್ ಅಂತ 1,29,900 ಇದೆ. ಹೌದು, ಆರಾಮ್ 1 ಲಕ್ಷದ ಮೇಲೆ ಇರುತ್ತೆ.
ದಿಸ್ ಇಸ್ ಇಟಾಲಿಯನ್ ಲೆದರ್ ಸೋಫಾ 40,000 rupees ಗೆ ನಾನು ಕೊಡ್ತಾ ಇದ್ದೀನಿ ಇದನ್ನ. ಓನ್ಲಿ 40,000 40,000 rupees. ಇದು ಶೋರೂಮ್ ಪ್ರೈಸ್ ಇಸ್ 1,16,000. ಎಸ್ ಗೆಳೆಯರೆ 1 ಲಕ್ಷ ಮೇಲೆ ಇರುವಂತ ಐಟಮ್ ಆಗಿರುತ್ತೆ ಆನ್ಲೈನ್ ಪ್ರೈಸ್. ಆದ್ರೆ ಇಲ್ಲಿ ಇಷ್ಟು ಕಡಿಮೆಗೆ ಸಿಗ್ತಾ ಇದೆ ನಿಮಗೆ, ತುಂಬಾನೇ ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ. ದಿಸ್ ಇಸ್ ಆಲ್ಸೋ 35,000. ಓನ್ಲಿ 35,000. ದಿಸ್ ಇಸ್ ಇಟಾಲಿಯನ್ ಸೋಫಾ, ಇಟಾಲಿಯಿಂದ ಬಂದಿರೋದು ಇದು. ಇದಂತೂ ತುಂಬಾ ಫೇಮಸ್ ಆಗಿದಾವಲ್ಲ ಸರ್ ಇವೆಲ್ಲ? ತುಂಬಾ ಫೇಮಸ್ ಇರ್ತದೆ ಸರ್. ಇದೆಲ್ಲ ಇಟಾಲಿಯನ್ ಲೆದರ್ ಸರ್. ಇದು ಇಟ್ಲಿ, ಹೌದು, ಇಟ್ಲಿಯಿಂದ ಬಂದಿರೋದು. ಫಾರಿನ್ ಐಟಮ್ ಆಗಿರುತ್ತೆ ಈ ರೀತಿ ಇಟಲಿಯನ್. ಇದು ಹರ್ಬನ್ ಲ್ಯಾಡರ್ ಅದು, ಓಕೆನಾ? ಇದು ಹರ್ಬನ್ ಲ್ಯಾಡರ್ ಅವ್ರದೇನೆ. ದಿಸ್ ಪ್ರೈಸ್ ಇಸ್ ನಾನು ಕೊಡ್ತಾ ಇರೋದು ನಿಮಗೆ ಬರೇ 45,000 rupees. ಓನ್ಲಿ 45,000. ಇದನ್ನು 1 ಲಕ್ಷದ ಮೇಲೆ ಇದೆ ಅಲ್ಲ ಸರ್? 1,29,999 ರೂಪಾಯಿ. ಗೆಳೆಯರೆ ಓನ್ಲಿ ಇಷ್ಟು ಕಡಿಮೆ ಬೆಲೆಗೆ ಇದನ್ನು 30,000 ರೂಪಾಯಿ ಕೊಡ್ತೀನಿ ರೀ. ಓನ್ಲಿ 30,000 ರೂಪಾಯಿಗೆ. ಇದರಲ್ಲಿ ನೀವು ಮತ್ತೊಂದು ಐಟಮ್ ನೋಡ್ತಿರ್ಬೋದು, ತುಂಬಾ ಸಾಫ್ಟ್ ಆಗಿರುತ್ತೆ. ಅದು ಇಟಾಲಿಯನ್ ಲೆದರ್ ಇದೆ, ಅದು 45,000. ಓಕೆ ಸರ್. ಇದೆಲ್ಲ ಒಂಥರ ವೆಲ್ವೆಟ್ ಟೈಪ್ ಎಲ್ಲ ಫುಲ್ ಅಲ್ಟಿಮೇಟ್ ಆಗಿರುತ್ತೆ. ಎಸ್, ತುಂಬಾನೇ ಬೆಸ್ಟ್ ಲುಕ್ ನೀಡುತ್ತೆ ನಿಮ್ಮ ಪ್ರತಿಯೊಂದು ಮನೆಗೂ ಸಹಿತ. ಪ್ರತಿಯೊಂದು ಮೇಲೂ ಸಹಿತ ಈ ರೀತಿ ಪ್ರೈಸ್ ಸಹಿತ ಮೆನ್ಷನ್ ಇರುತ್ತೆ. ಒರಿಜಿನಲ್ ಪ್ರೈಸ್ ಎಷ್ಟಿದೆ, ಆನ್ಲೈನ್ ನಲ್ಲಿ ನಿಮ್ಗೆ ಎಷ್ಟಕ್ಕೆ ಸಿಗ್ತಾ ಇದೆ ಅಂತ ಒಂದಕ್ಕಿಂತ ಒಂದು ಆಫರ್ ರೇಟ್ ಅಲ್ಲಿ ಅವೈಲೇಬಲ್ ಇದಾವೆ. ಹಾ ಸರ್. ಆಮೇಲೆ ರಿಕ್ಲೈನರ್, ರಾಕರ್, ಓಕೆ, 365 degrees rotatable, ಓಕೆ. ಮತ್ತೆ ನಿಮ್ಗೆ ಇದಿದೆ, ಓಕೆ, ಲೇಜಿ ಬಾಯ್. ಇದರಲ್ಲಿ ಈ ರೀತಿ ಮಾಡಿದ ತಕ್ಷಣ ಇಲ್ಲಿ ಮೇಲ್ಗಡೆ ಇವೆಲ್ಲ ದೊಡ್ಡ ದೊಡ್ಡ ಥಿಯೇಟರ್ ಅಲ್ಲೆಲ್ಲ ಇರುತ್ತೆ. ಸೊ ಇದೆಲ್ಲ ಏನ್ ಪ್ರೈಸ್ ರೇಂಜ್ ಇದಾವೆ ಸರ್ ನಿಮ್ಮ ಹತ್ರ? ಸರ್ ದಿಸ್ ಇಸ್ 45,999 ಇಸ್ MRP. ನಾವು ಕೊಡ್ತಾ ಇರೋದು ಬರೀ 15,000 ರೂಪಾಯಿಗೆ. ಓನ್ಲಿ 15,000 ರೂಪಾಯಿ. ವಾವ್ ಗೆಳೆಯರೆ, ನೋಡ್ತಿರ್ಬೋದು, ಸ್ವಲ್ಪನೇ ನಿಮಗೆ ಸ್ಕ್ರ್ಯಾಚ್ ಅನ್ನೋದಿರಲ್ಲ, ಏನಿರಲ್ಲ. ಬೆಸ್ಟ್ ಕ್ವಾಲಿಟಿಯಲ್ಲಿ ಹೊಸ ಐಟಮ್ನೇ ಸಿಗ್ತಾ ಇದೆ. ಯಾವುದೇ ಯೂಸ್ ಮಾಡಿರುವಂಥ ಐಟಮ್ ಇರಲ್ಲ. ಇವೆಲ್ಲ ಹೊಸ ಐಟಮ್ಸ್ ನಿಮಗೆ ಅವೈಲೇಬಲ್ ಇದ್ದಾವೆ. ಇದರಲ್ಲೂ ಇಷ್ಟೆಲ್ಲ ವೆರೈಟೀಸ್ ಇದಾವೆ. ಹಾ ಸರ್. ಇದು ಹರ್ಬನ್ ಲ್ಯಾಡರ್ದು ಫ್ಯಾಬ್ರಿಕ್ ಅಲ್ಲಿ 12,000 rupees. ಇದು ಓನ್ಲಿ 12,000 rupeesಗೆ ಸಿಗ್ತಾ ಇದೆ. ನೋಡ್ತಿರ್ಬೋದು, ಫುಲ್ ನಿಮಗೆ ಹೆವಿ ಕಲೆಕ್ಷನ್ಸ್ ಇಲ್ಲಿ ಅವೈಲೇಬಲ್ ಇದ್ದಾವೆ. ಹಾ ಸರ್. ಆಮೇಲೆ ಇಟಾಲಿಯನ್ ಲೆದರ್ ಸೋಫಾ. ದಿಸ್ ಇಸ್ ಇಟಾಲಿಯನ್ ಲೆದರ್ ಸೋಫಾ. ಇದು ಎಸ್ 1,67,499 ರೂಪಾಯಿ ಇದೆ MRP. ಆದ್ರೆ ನೀವು ಕೊಡ್ತಾ ಇರೋದು ಓನ್ಲಿ 54,599 ಸರ್. ಇದರಲ್ಲಿ ನಿಮ್ಗೆ ಆನ್ಲೈನ್ ಅಲ್ಲಿ ಒಂದು ಸಿಂಪಲ್ ಆಗಿ ತೋರಿಸ್ತೀನಿ ನಾನು. ನಿಮಗೆ ಲೈವ್ ಪ್ರೂಫ್ ನ ಜೊತೆಗೆ ತೋರಿಸ್ತಾ ಇದ್ದೇವೆ ಎಷ್ಟಿದೆ, ಯಾವ ರೀತಿ ಇದೆ ಅಂತ. ನಿಮ್ಗೆ ಇಲ್ಲಿ MRP ಹಾಕಿದ್ದಂತ ಅಷ್ಟೇ ಅಲ್ಲ, ಲೈವ್ ಪ್ರೂಫ್ ಆಗಿ ಸಹ ನಿಮ್ಗೆ ತೋರಿಸ್ತೇವೆ. ನೋಡಿ, ಇಟಾಲಿಯನ್ ಲೆದರ್, ಓಕೆ. ಇದರಲ್ಲಿ ಈ ಕಲರ್, ಇದೇ ಕಲರ್ ನೋಡಿ, ಈ ಕಲರ್ ಇನ್ ಬೆಳೆ, ಈ ಸೇಮ್ ಕಲರ್. ಇದು ಮಸ್ಟರ್ಡ್ ಬ್ರೌನ್ ನೋಡಿ, ಈ ಕಲರ್ ಇರುತ್ತೆ. ಇಟಾಲಿಯನ್ ಕ್ಯಾಮಲ್ ಅಂತಾರೆ, ಇಟಾಲಿಯನ್ ಲೆದರ್ದು 3 seater ಬೆಲೆ. ಸೇಮ್ ಮಾಡೆಲ್ ಎಲ್ಲ ನೋಡ್ಕೊಳ್ಳಿ, ಇಟಾಲಿಯನ್ ಲೆದರ್ ನೋಡ್ಕೊಳ್ಳಿ, ಸೇಮ್ ಪೀಸ್. 1,23,490 ರೂಪಾಯಿ ಆನ್ಲೈನ್ ಇದೆ. ಹೌದು, ಓಕೆನಾ? ನೀವು ಹೋಗ್ಲಿ 409 ರೂಪಾಯಿ ಕಮ್ಮಿ ಕೊಟ್ಟರೆ ಆನ್ಲೈನ್ ಡೆಲಿವರಿ ಮಾಡ್ತಾರಾ? ಇಲ್ಲ ರೀ. ನಾನು ನಿಮಗೆ ಕೊಡ್ತಾ ಇರೋದು ಎಷ್ಟು ನೋಡ್ತಿರ್ಬೋದು ಗೆಳೆಯರಿ, ಓನ್ಲಿ 54,599 ರೂಪೀಸ್ಗೆ ಸಿಗ್ತಾ ಇದೆ. ಇಷ್ಟು ಕಡಿಮೆ ಬೆಲೆಗೆ ನಿಮಗೆ ಅವೈಲೇಬಲ್ ಆಗಿದೆ. ಮತ್ತೆ ಸರ್, ಈಗ ಬೆಂಗಳೂರಿನಲ್ಲೇ ಲೋಕಲ್ ಅಲ್ಲಿ ಯಾರಾದ್ರೂ ಆರ್ಡರ್ ಮಾಡಿದ್ರೆ ಅವರೇ ಬಂದು ಪ್ರಾಡಕ್ಟ್ ನೋಡಿ ಚೆಕ್ ಮಾಡಿ ತಗೊಂಡೋಗ್ಬೋದು. ಓಕೆ, ಏನು ಇಲ್ಲ ಆನ್ಲೈನ್ ಬಿಸ್ನೆಸ್ ಮಾಡೋದಿಲ್ಲ ಸರ್. ಓಕೆ ಗೆಳೆಯರಿ, ಒಮ್ಮೆ ಡೈರೆಕ್ಟ್ ಆಗಿ ಬನ್ನಿ. ತುಂಬಾನೇ ಹೆಚ್ಚು ಎಲ್ ಟೈಪ್ ಸೋಫಾ. ಎಲ್ ಟೈಪ್ ಬರುತ್ತೆ, ಇದ್ರಲ್ಲಿ ಒಂದು ಲಾಂಜರ್ ಬರುತ್ತೆ. ಎಸ್, ದಿಸ್ ಇಸ್ 75,000. ಇಟಾಲಿಯನ್ ಸೋಫಾ ಕೊಡ್ತಾರೆ 75,000. ಬಟ್ ನಿಮಗೆ ಶೋರೂಮ್ ಪ್ರೈಸ್ ಇಸ್ 1,70,000 ಇಯರ್ಲಿ ಇದೆ. ಎಸ್, ಇದು ನಿಮಗೆ ಶೋರೂಮ್ಗಿಂತ ಅರ್ಧಕ್ಕಿಂತ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ. ಇದು ನೋಡಿ, 28,000. ಓನ್ಲಿ 28,000 ಇದೆ ಸರ್. ವಾವ್, 3 seater ನೋಡ್ತಿರ್ಬೋದು, ಓನ್ಲಿ 28,000ಕ್ಕೆ. ಪ್ರತಿಯೊಂದು ಮನೆಗೂ ಸಹ ಸೋಫಾ ತಗೊಳ್ಳಲು ಪ್ರತಿಯೊಬ್ಬರಿಗೂ ಇಚ್ಛೆ ಇರುತ್ತೆ, ಆದ್ರೆ ತುಂಬಾನೇ ಕಾಸ್ಟ್ ಹೈ ಇರುತ್ತೆ. ಆದ್ರೆ ಈ ಒಂದು ಕಂಪನಿಯಲ್ಲಿ ನಿಮಗೆ ತುಂಬಾ ಕಡಿಮೆ ಕಾಸ್ಟ್ ಅಲ್ಲಿ ಸಿಗ್ತಾ ಇದೆ. ಇದು 3+2. ನಾನು ಕೊಡ್ತಾ ಇರೋದು ನಿಮಗೆ 48,999. ಇದು 3 seater, ಅಲ್ಲಿ 2 seater ಇದೆ. ಎಸ್, ಇದು ನಿಮಗೆ MRP 2 lakh ಪ್ಲಸ್ ಇರುತ್ತೆ. ಆದ್ರೆ ಇವರು ಇಷ್ಟು ಕಮ್ಮಿ ಬೆಲೆಗೆ 2+ ಎಷ್ಟು ಕೊಡ್ತಾ ಇದ್ದಾರೆ ಸರ್? 3+2 48,999. ಓಕೆ, 3+2 ನಿಮಗೆ ಕೊಡ್ತಾ ಇದ್ದಾರೆ ಓನ್ಲಿ 49,000, ಓನ್ಲಿ 49,000ಗೆ. ಹಾ ಸರ್. ಆ ಥರ ಸುಮಾರು ಇದು ಬರೀ 3 seater ಆದರೆ 29,999. ಓಕೆ, 29,999 ನೋಡ್ತಿರ್ಬೋದು. ಈ ರೀತಿ 3 seater ಬೇಕಂದ್ರೆ. ಹಾ ಸರ್. ಅದೇ ರೀತಿ ಇನ್ನೂ ತುಂಬಾ ಕಲೆಕ್ಷನ್ಸ್ ಇದಾವೆ, ತುಂಬಾ ವೆರೈಟೀಸ್ ಇದಾವೆ. ಅದೇ ರೀತಿ ಇವೆಲ್ಲ ಡೈನಿಂಗ್ ಟೇಬಲ್ ಇದಾವೆ ಸರ್. ಇದು ಡೈನಿಂಗ್ ಟೇಬಲ್ 6 seater ಶೀಶಮ್ ವುಡ್ ಡೈನಿಂಗ್ ಟೇಬಲ್. ಶೀಶಮ್ ವುಡ್ ಇರುತ್ತೆ. ಶೀಶಮ್ ವುಡ್ ಡೈನಿಂಗ್ ಟೇಬಲ್. ಇದು ಹೋಮ್ ಸೆಂಟರ್ದು 1,16,699 ರೂಪಾಯಿ ಇದೆ. ಓಕೆನಾ? ಹೊಸದು ನಾನು ಕೊಡೋದು ಬರೀ 30,000 ರೂಪಾಯಿ. ಶೀಶಮ್ ವುಡ್ ಯಾವುದೇ ನೀವು ಶೋರೂಮ್ ಅವ್ರು ಕೇಳಿದ್ರೆ, ಎಲ್ಲೇ ಶೋರೂಮ್ ಯಾವುದೇ ಕೇಳಿದ್ರೆ ಶೀಶಮ್ ವುಡ್ 6 seater 30,000 ರೂಪಾಯಿ ತಗೋಬೋದ ಅಂತ ಕೇಳಿದ್ರೆ ಬ್ಲೈಂಡ್ ಆಗಿ ತಗೊಂಡ್ಬಿಡ್ಬೋದು ಅಂತ. ಹೌದೌದು, ಇಷ್ಟು ಶೀಶಮ್ ವುಡ್ ಅಂದ್ರೆ ತುಂಬಾನೇ ಪ್ರೀಮಿಯಂ ಆಗಿರುತ್ತೆ. ಇವೆಲ್ಲವೂ ಸಹ ಶೋರೂಮ್ ಕಿಂತ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ. ಇದು ನೋಡಿ, ಇದೆಲ್ಲ ಎಕ್ಸ್ಟೆಂಡಬಲ್ ಇದೆ. ಇದು ಎಕ್ಸ್ಪೆಂಡಬಲ್ ಇದೆ, ಹಿಂಗೆ ಎಕ್ಸ್ಪೆಂಡ್ ಆಗುತ್ತೆ. ಫುಲ್ ಇನ್ನೂ ದೊಡ್ಡದಾಗುತ್ತೆ. 4 to 6 ಬರುತ್ತೆ, 6 to 8 ಬರುತ್ತೆ. ಓಕೆನಾ? ಇಲ್ಲಿ ನೋಡಿ, ಇದು 6 to 8.
1,69,999 ರೂಪಾಯಿ MRP ಇದೆ. ನಾನು 38,000 ಕೊಡ್ತಾ ಇದ್ದೀನಿ. ಓನ್ಲಿ 38,000ಗೆ. ಆಮೇಲೆ 4 to 6 ಬರುತ್ತೆ. 1,16,499. ನಾನು 26,000 ರೂಪಾಯಿ ಕೊಡ್ತೀನಿ. ಕೇವಲ 26,000 ರೂಪಾಯಿಗೆ ವಿತ್ ಚೇರ್ಸ್ ಎಲ್ಲ ನೀವು ನೋಡ್ತಿರ್ಬೋದು. ಎಲ್ಲ ವಿತ್ ಚೇರ್ಸ್ ಇರುತ್ತೆ. ಹೌದು ಸರ್. 6 ಸೀಟರ್ ಟೇಬಲ್ಗೆ 4 ಇರುತ್ತೆ. 6 ಸೀಟರ್ ಟೇಬಲ್ಗೆ 6 ಇರುತ್ತೆ. 4 ಸೀಟರ್ ಟೇಬಲ್ಗೆ 4 ಇರುತ್ತೆ. ಓಕೆ, ಈ ರೀತಿ ಚೇರ್ ಸಹಿತ ನೀವು ನೋಡ್ತಿರ್ಬೋದು ಎಷ್ಟು ಪ್ರೀಮಿಯಂ ಆಗಿದೆ ಅಂತ. ಪ್ರತಿಯೊಂದು ಸಹಿತ ಇದು ಹೋಮ್ ಸೆಂಟರ್. ಇದು ಹೋಮ್ ಸೆಂಟರ್ ಮಾರ್ಬಲ್ ಟೇಬಲ್. ಓಕೆ, ಫುಲ್ ಮಾರ್ಬಲ್ ಇದೆ. ಫುಲ್ ಮಾರ್ಬಲ್ ಇದು. ವೆಯ್ಟ್ ಅಲರ್ಟ್ಸಿ ನೋಡೋಣ ಇದನ್ನ. ಫುಲ್ ಹೆವಿ ವೇಟ್ ಇದೆ ಸರ್ ಇದು. ಮಾರ್ಬಲ್ ಇದು. ಇದಕ್ಕೆ ಸೇಮ್ ಅದೇ ತರ ಶೀಶಮ್ ವುಡ್ ಟೇಬಲ್ ಚೇರ್ ಬರುತ್ತೆ. 6 ಸೀಟರ್ ಟೇಬಲ್ಗೆ 1,16,000 ರೂಪಾಯಿ 18,000 ರೂಪಾಯಿ ಬರುತ್ತೆ ನಿಮ್ಗೆ ಇದು. ಹೌದು, ನಾನ್ ಕೊಡೋದು ಬರೀ 39,000 ರೂಪಾಯಿ. ಓನ್ಲಿ 39,000 ಓನ್ಲಿ. ಚೇರ್ ಸಮೇತ ವಿತ್ ಚೇರ್ಸ್ ಇರುತ್ತೆ. 6 ಚೇರ್ಸ್ ಜೊತೆಗೆ ಈ ರೀತಿ ಓನ್ಲಿ 39,000ಗೆ ನಿಮಗೆ ಸಿಗ್ತಾ ಇದೆ. ಇಷ್ಟು ಕಡಿಮೆ ಬೆಲೆಗೆ ನಿಮಗೆ ಅವೈಲೇಬಲ್ ಇದ್ದಾವೆ. ಅದೇ ರೀತಿ ಮತ್ತೆ ಕೆಲವು ಕಲೆಕ್ಷನ್ಸ್ ಅನ್ನ ನೋಡ್ತಾ ಹೋಗಿ ನೀವು ಒಮ್ಮೆ ವಿಸಿಟ್ ಮಾಡಿ. ಮತ್ತೆ ಶಾಪ್ ಟೈಮಿಂಗ್ ಎಲ್ಲ ಏನಿರುತ್ತೆ ಸರ್? ಸರ್ ಬೆಳಗ್ಗೆ 10ರಿಂದ ಸಾಯಂಕಾಲ 7 ಗಂಟೆವರೆಗೂ ಇರ್ತೀವಿ ಸರ್. ಓಕೆ, ಮತ್ತೆ ಅಡ್ರೆಸ್ ಒಮ್ಮೆ ಹೇಳಿ ಸರ್ ಡೀಟೇಲ್ ಆಗಿ. ನಾನು ಹೆಂಗ್ ಬರ್ಬೇಕಂದ್ರೆ ಸರ್, ಇವಾಗ ನಮ್ದು ಇರೋದು ಇಲ್ಲಿ ಬಂದ್ಬಿಟ್ಟು ಎಲ್ಚೇನಹಳ್ಳಿ. ಇದು ನೀವು ಟುವರ್ಡ್ಸ್ ಬನಶಂಕರಿಂದ ಬಂದ್ರೆ ಸಾರಕ್ಕಿ ಸಿಗ್ನಲ್ ಮುಂದೆನೆ ಬಂದ್ರೆ ನಿಮ್ಗೆ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ನಿಮ್ಗೆ ಟಾಟಾ ಮೋಟಾರ್ಸ್ ಇದೆ. ಟಾಟಾ ಮೋಟರ್ಸ್ ಆದ್ಮೇಲೆ ಲೆಫ್ಟ್ VRL ಗೋಡನ್ ನೆಕ್ಸ್ಟ್ ಬಿಲ್ಡಿಂಗ್ ನಂದು. ಓಕೆ, ಈ ರೀತಿ ನೀವು ಕಾಲ್ ಮಾಡಿದ್ರು ಸಹ ಫುಲ್ ಗೈಡ್ ಮಾಡ್ತಾರೆ, ಲೊಕೇಶನ್ ಸಹಿತ ಕಳಿಸ್ತಾರೆ. ಇದು ಚೆಸ್ಟ್ ಆಫ್ ಡ್ರಾಯರ್ಸ್. ಹಾ ಸರ್, ಇದು ಚೆಸ್ಟ್ ಆಫ್ ಡ್ರಾಯರ್ಸ್ ನೋಡಿ. ಡ್ರಾಯರ್ಸ್. ವಾವ್, ಈ ರೀತಿ ಫುಲ್. ಇದೆಲ್ಲ ಯಾವ ವುಡ್ ಇರುತ್ತೆ ಸರ್? ಇದೆಲ್ಲ ಶೀಶಮ್ ವುಡ್. ಇವೆಲ್ಲವೂ ಸಹಿತ ಶೀಶಮ್ ವುಡ್ ಅಲ್ಲಿ 2 ಕಲರ್ ಬರುತ್ತೆ. ಒಂದು ಟೀಕ್ ಫಿನಿಶಿಂಗ್, ಒಂದು ಮಾರ್ಗನಿ ಕಲರ್. ಓಕೆ, ಇದು 62,399 ರೂಪಾಯಿ. ನಾನು ಕೊಡೋ ಬರೀ 18,000 ರೂಪಾಯಿಗೆ. ವಾವ್, ಇಷ್ಟು ಕಡಿಮೆ ಬೆಲೆಗೆ ಇದನ್ನ ಸಹಿತ ಕೊಡ್ತಾ ಇದ್ದಾರೆ. ಇದನ್ನು ನಿಮ್ಗೆ 20,000 ರೂಪಾಯಿ ಕೊಡ್ತಾ ಇದ್ದೀನಿ. ಇದನ್ನ ಇದೆಲ್ಲ ತುಂಬಾ ಕಾಸ್ಟ್ಲಿ ಇದೆ ಇದೆಲ್ಲ. ಹೌದು ಸರ್, ಶೀಶಮ್ ವುಡ್ ಅಂದ್ರೂ ಅತಿ ಕಾಸ್ಟ್ಲಿ ಅಲ್ಲಿ ಇರ್ತಾವೆ. ಈ ರೀತಿ ಡ್ರಾರ್ ನೋಡ್ತಿರ್ಬೋದು, ತುಂಬಾನೇ ಬೆಸ್ಟ್ ಇರುತ್ತೆ. ಟಿವಿ ಯೂನಿಟ್ ಇದು ಮಾರ್ಗನಿಕ್ ಅಲ್ಲ, ಇದು ಟೀಕ್ ಫಿನಿಶಿಂಗ್. ಓಕೆ, ಟಿವಿ ಯೂನಿಟ್ 8,999 ರೂಪಾಯಿ. ಬ್ಲೈಂಡ್ ಆಗಿ ಪರ್ಚೇಸ್ ಮಾಡಬಹುದು. ಹೌದು, ಆರಾಮಾಗಿ ತಗೊಳ್ಬಹುದು. ಎಲ್ಲವೂ ಹೋಲ್ಸೇಲ್ ಪ್ರೈಸ್ ಅಲ್ಲೇ ನಿಮಗೆ ಸಿಗ್ತಾ ಇದೆ. ಡೈರೆಕ್ಟ್ ನೀವು ಮ್ಯಾನುಫ್ಯಾಕ್ಚರ್. ಚೆಸ್ಟ್ ಆಫ್ ಡ್ರಾಯರ್ಸ್. ಓಕೆ, ನೆಕ್ಸ್ಟ್ ಈ ರೀತಿ ಟೆಸ್ಟ್ ಆಫ್ ಡ್ರಾಯರ್ಸ್ ನೋಡಿ. ಚೆಸ್ಟ್ ಆಫ್ ಡ್ರಾಯರ್ಸ್ ನಾನು ಕೊಡ್ತಾ ಬರೀ 9,999 ರೂಪಾಯಿ. ಹರ್ಬನ್ ನಡೆದು ಇದೆಲ್ಲ ಕಾಸ್ಟ್ಲಿ ಬರುತ್ತೆ, ನಿಮ್ಗೆ ಕಮ್ಮಿ ಇರುತ್ತೆ. ಇವೆಲ್ಲ 40,000 ಪ್ಲಸ್ ಅಲ್ಲಿ ಸಿಗ್ತಾವೆ ನಿಮ್ಗೆ. ಇದೆಲ್ಲ 40 ಪ್ಲಸ್ ಇರ್ತದೆ ಇದೆಲ್ಲ. ಈ ರೀತಿ ನೋಡ್ತಿರ್ಬೋದು. ಫುಲ್ ಬೆಸ್ಟ್ ಆದ ಬರೀ 10,000 ರೂಪಾಯಿ ಬ್ಲೈಂಡ್ ಆಗಿ ಪರ್ಚೇಸ್ ಮಾಡಿ. ಯಾರು ಕೊಡಲ್ಲ ಸರ್. ಓನ್ಲಿ ಇಷ್ಟು ದೊಡ್ಡ ಚೆಸ್ಟ್ ಆಫ್ ಡ್ರಾಯರ್. ಓಕೆ, ನಾನು ಕೊಡೋ ಬರೀ 14,000 ರೂಪಾಯಿ. ಓನ್ಲಿ 14,000. ಹರ್ಬನ್ ಲ್ಯಾಡರ್ ವೆಬ್ಸೈಟ್ ಅಲ್ಲಿ ಎಲ್ಲಿ ಬೇಕಾದ್ರೆ ನೋಡಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ ಪ್ರೈಸಸ್ ಏನಿದೆ ಅಂತ. ಎಸ್, ನೀವು ಆನ್ಲೈನ್ ನಲ್ಲೂ ಸಹ ಚೆಕ್ ಮಾಡ್ಬೋದು. ಇಲ್ಲ ಡೈರೆಕ್ಟ್ ಆಗಿ ಒಮ್ಮೆ ಬಂದು ಎಲ್ಲ ಕಲೆಕ್ಷನ್ ನೀವು ನೋಡ್ಬೋದು, ಟಚ್ ಅಂಡ್ ಫೀಲ್ ಮಾಡ್ಬೋದು. ಬೆಸ್ಟ್ ಕ್ವಾಲಿಟಿ ಇದೆ. ಓಕೆ, ಇದು ಚೆಸ್ಟ್ ಆಫ್ ಡ್ರಾಯರ್ಸ್. ಎಷ್ಟು ಡ್ರಾವರ್ ಇದಾವೆ ಸರ್ ಇದರಲ್ಲಿ? ಸುಮಾರು ಇದೆ ಸರ್ ಇದರಲ್ಲಿ. ಎಷ್ಟು ನೋಡ್ತಿರ್ಬೋದು, ಫುಲ್ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಆಮೇಲೆ ಇದು ಸ್ಟಡಿ ಟೇಬಲ್, ಅದನ್ನು ಸ್ಟಡಿ ಟೇಬಲ್ಸ್. ಓಕೆ, ಆಮೇಲೆ ಇದು ಶೂ ರ್ಯಾಕ್ಸ್. ಶೂ ರ್ಯಾಕ್ಸ್ ಆಯ್ತಾ? ಶೂ ರ್ಯಾಕ್ ಬರೀ 4,999 ರೂಪಾಯಿ ಕೊಡ್ತೀನಿ ಸರ್. ಓನ್ಲಿ 4,999 ನಿಮಗೆ ಸಿಗ್ತಾ ಇದೆ. ಅದು ಸಹಿತ ನೀವು ನೋಡ್ತಿರ್ಬೋದು, ಬೆಸ್ಟ್ ಕ್ವಾಲಿಟಿ ಅಲ್ಲಿ ಇದೆ ಪ್ರತಿಯೊಂದು ಸಹಿತ. ನೀವು ರೇಟ್ ಕಮ್ಮಿ ಅಂದ್ರೆ ನೀವು ಕ್ವಾಲಿಟಿ ಕಮ್ಮಿ ಅಂತ ತಿಳ್ಕೊಬೇಡಿ. ಬೆಸ್ಟ್ ಕ್ವಾಲಿಟಿಯಲ್ಲೇ ಇದಾವೆ ಪ್ರತಿಯೊಂದು. ಎಲ್ಲ ಬ್ರ್ಯಾಂಡ್ ಇರುತ್ತಲ್ವಾ ನಿಮಗೆ. ಕ್ವಾಲಿಟಿ ಅಂದ್ರೆ ಬ್ರ್ಯಾಂಡ್ ಅಂದ್ರೆ ಎಲ್ಲ ಬ್ರ್ಯಾಂಡ್ ಮಾಡೋದೇ ಕ್ವಾಲಿಟಿ ವೈಸ್. ಹೌದೌದು, ಈ ರೀತಿ ಫುಲ್ ಬ್ರ್ಯಾಂಡೆಡ್ ಐಟಮ್ಸ್ ಇದಾವೆ. ಡಿಶ್ ವಾಷರ್ ಇದು ನೋಡಿ ನನ್ನ ಹತ್ರ ಬಾಶ್ದು. ಓಕೆ, ನಿಮ್ಗೆ 70,000 MRP. ಓಕೆನಾ, ನೋಡಿ ಈ ತರ ಡಿಶ್ ವಾಷರ್ಸ್, ಬ್ರ್ಯಾಂಡ್ ನ್ಯೂ ಡಿಶ್ ವಾಷರ್ಸ್. ಓಕೆ, 70,000 MRP ಇರುತ್ತೆ. ಅಂದ್ರೆ ಶೋರೂಮ್ ಅಲ್ಲೆಲ್ಲ 70,000 ವಾರಂಟಿ. ನಾವು ಓಪನ್ ಎಲ್ಲ ಏನಿಲ್ಲ, ವಿತ್ ವಾರಂಟಿ ಸಮೇತ ಇರುತ್ತೆ. ನಾನು ಕೊಡೋದು ಬರೀ 32,000 ರೂಪಾಯಿ. ಅದೆಲ್ಲ ಸ್ಯಾಮ್ಸಂಗ್. ಓನ್ಲಿ 32,000 ರೂಪಾಯಿ ವಿತ್ ವಾರಂಟಿ. ಬ್ರ್ಯಾಂಡ್ ವಾರಂಟಿ ಇರುತ್ತೆ. ಬ್ರ್ಯಾಂಡ್ ವಾರಂಟಿ ಇದ್ದೇ ಇರುತ್ತೆ. ಆಮೇಲೆ ನಿಮಗೆ ಸ್ಯಾಮ್ಸಂಗ್ ಆಯ್ತಾ? ಸ್ಯಾಮ್ಸಂಗ್ ಇದಾವೆ. ಆಮೇಲೆ ತೋಶಿಬಾ ಇದೆ. ಅಮೆಜಾನ್ ಬೇಸ್ ತುಂಬಾ ಬರ್ತಾ ಇರುತ್ತೆ ಸರ್, ಹೋಗ್ತಾ ಇರುತ್ತೆ, ಖಾಲಿ ಆಗ್ತಾ ಇರುತ್ತೆ. ತುಂಬಾ ವೆರೈಟೀಸ್ ಬರ್ತಾನೆ ಇರುತ್ತೆ. ಫಟಾಫಟಾಗಿ ವಿಸಿಟ್ ಮಾಡಿ, ಯಾಕಂದ್ರೆ ಬೇಗನೆ ಸ್ಟಾಕ್ ಔಟ್ ಸಹಿತ ಆಗುತ್ತೆ. ದೊಡ್ಡದು ಬರುತ್ತೆ ನಿಮಗೆ. ಫುಲ್ ದೊಡ್ಡದಾಗಿರುತ್ತೆ. ಎಸ್, ಕಂಪ್ಲೀಟ್ ನೋಡ್ತಿರ್ಬೋದು. ಚಿಕ್ಕದಾಗಿ ಮಾಡ್ಕೋಬೇಕಂದ್ರೆ ಮನೇಲಿ ಚಿಕ್ಕದಾಗಿರ್ಬೇಕಂದ್ರೆ ಓಕೆ, ಈ ರೀತಿ ಈಸಿಲಿ ಫೋಲ್ಡ್ ಮಾಡಿ ನೀವು ಇಟ್ಟು ಬಿಡ್ಬೋದು. ಸಣ್ಣ ಟೇಬಲ್ ತರ ಆಗ್ಬಿಡುತ್ತೆ ಕಂಪ್ಲೀಟ್. ಇಲ್ಲಿ ನೋಡ್ತಿರ್ಬೋದು, ಇಷ್ಟು ಡಿಫ್ರೆಂಟ್ ಆದ ಐಟಮ್ಸ್ಗಳು ಇಲ್ಲಿ ನಿಮಗೆ ಸಿಗ್ತಾ ಇದೆ. ಓನ್ಲಿ ಮುರುಗನ್ ಎಂಟರ್ಪ್ರೈಸ್ ಅಲ್ಲಿ 14,999 ರೂಪಾಯಿ ಕೊಡ್ತಾ ಇದ್ದೀನಿ ಬ್ಲೈಂಡ್ ಆಗಿ. ಇಷ್ಟು ಕಡಿಮೆ ಬೆಲೆಗೆ. ಈಗಲೇ ಯಾವುದೇ ಒಂದು ಸ್ಕ್ರೀನ್ಶಾಟ್ ತಗೊಂಡ್ಸೋದ್ರೆ ನೀವು ಇಲ್ಲಿ ಡೈರೆಕ್ಟ್ ಆಗಿ ಬನ್ನಿ, ತುಂಬಾ ವೆರೈಟೀಸ್ ಇರುತ್ತೆ. ಡೈರೆಕ್ಟ್ ಆಗಿ ಒಮ್ಮೆ ಬಂದ್ರೇನೆ ನಿಮಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಯಾವ ಬ್ರ್ಯಾಂಡ್ ಇದು? ಇದು ಅಮೆರಿಕನ್ ಟೂರಿಸ್ಟ್. ಎಸ್, ಅಮೆರಿಕನ್ ದೊಡ್ಡದು. ಅಮೆರಿಕನ್ ಟೂರಿಸ್ಟ್ ದೊಡ್ಡದು. ನಾನು ಕೂಡ ಬರೀ 4,000 ರೂಪಾಯಿ. ಓಕೆ, ಇದು ಓನ್ಲಿ 4,000 ಇದೆ ದೊಡ್ಡ. 13,450 ರೂಪಾಯಿ ಇದೆ. ಎಸ್, ಈ ರೀತಿ ಎಷ್ಟೇ ಸಾವಿರ ಇರ್ಲಿ, ದೊಡ್ಡದಾದ ನಂತರ ಸ್ಮಾಲ್, ಮೀಡಿಯಂ, ದೊಡ್ಡದು 2 ಬರೋದು, 3 ಬರೋದು. ಇದು ನಾನು ಕೊಡ್ತೀನಿ 4,000 ರೂಪಾಯಿ. ಓಕೆ, ದೊಡ್ಡದು.
ಇದು ಮೀಡಿಯಂ ಸೈಜ್. ಓಕೆ, ನಾನು ಕೊಡೋದು ಬರೀ 3000. ಓನ್ಲಿ 3000ಗೆ ಮೀಡಿಯಂ ಸೈಜ್. ಓಕೆ, ಅದೇ ರೀತಿ ನೆಕ್ಸ್ಟ್ ಇದು ಸ್ಮಾಲ್ 2000. ಓನ್ಲಿ 2000ಗೆ ಸ್ಮಾಲ್ ಸೈಜ್. ಇವೆಲ್ಲ ನಿಮಗೆ 4-5 ಸಾವಿರ ರೂಪಾಯಿಗೆ ಸಿಗುತ್ತೆ ಎಲ್ಲ ಕಂಪ್ನಿದು, ಆದರೆ ನಿಮಗೆ ಇಷ್ಟು ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಹಾಂ ಸರ್. ಆಮೇಲೆ ನೋಡಿ ಇದು ಬೇಬಿ ಕ್ರಿಬ್, ಬೇಬಿದು. ಇದು ನಿಮ್ಗೆ 5000 ರೂಪಾಯಿ ಚಿಲ್ಲರೆ ಆನ್ಲೈನ್ ಇದೆ. ಹೌದು, ನಾನು ಬರೀ 2000 ರೂಪಾಯಿ ಕೊಡ್ತೀನಿ. ಓನ್ಲಿ 2000 ರುಪೀಸ್. ಇವೆಲ್ಲ 5000 ಪ್ಲಸ್ ಇದಾವೆ ಫ್ರೆಂಡ್ಸ್. ನಿಮಗೆ ಇಷ್ಟು ಅಫೋರ್ಡೆಬಲ್ ಪ್ರೈಸಲ್ಲಿ ಇದ್ದಾವೆ, ತುಂಬಾನೇ ಬೆಸ್ಟ್ ಕ್ವಾಲಿಟಿಯಲ್ಲಿದೆ. ಈ ರೀತಿ ಆಫೀಸ್ ಚೇರ್ಸ್ ಅರ್ಬನ್ ಲ್ಯಾಡರ್ದು ನಾನು 5500 ರೂಪಾಯಿ ಕೊಡ್ತೀನಿ ಇದನ್ನ. ಓನ್ಲಿ 5500 ಸರ್. ಇದು ಅರ್ಬನ್ ಲ್ಯಾಡರ್ದು ನಿಮಗೆ ಗೇಮಿಂಗ್ ಚೇರ್ ಅಂತಾರೆ ಇದನ್ನ. ಎಸ್, ಗೇಮಿಂಗ್ ಚೇರ್. MRP 24,999. ಇದು ಆನ್ಲೈನಲ್ಲೇ 13,000 ಇದೆ. ಎಸ್, ಆನ್ಲೈನಲ್ಲೇ ಇದು ನೀವು ನೋಡ್ತಿರ್ಬೋದು, ತುಂಬಾನೇ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ನಾನು ಬರೀ 6500 ರೂಪಾಯಿ ಕೊಡ್ತೀನಿ ಸರ್. ಕೇವಲ 6500. ಪ್ರತಿಯೊಬ್ಬರು ಸಹ ಬ್ರಾಂಡೆಡ್ ಐಟಮ್ಸ್ ಅನ್ನು ಯೂಸ್ ಮಾಡಬಹುದು. 6500 ರೂಪಾಯಿ ಕಾಫಿ ಟೇಬಲ್ ಕೊಡ್ತೀನಿ. ಓನ್ಲಿ 6500 ಇದೇನು ಸರ್ ಇದು? ವಾವ್, ನೋಡಿ ಎಷ್ಟು ಸುಂದರ ಸೋಫಾ ಕಮ್ ಬೆಡ್. ಓಕೆ, ಈ ರೀತಿ ಸೋಫಾ ನೀವು ನೋಡ್ತಿರ್ಬೋದು, ಇದನ್ನೇ ಬೆಡ್ ಆಗಿ ಸಹಿತ ಮಾಡಬಹುದು. ಅದು ಸೋಫಾ ಕಮ್ ಬೆಡ್ ಇದು. ಓಕೆ, ಓಕೆನಾ? ನಾನು ಕೊಡೋದು ಎಷ್ಟಿದೆ? ಬರೀ 12000 ರೂಪಾಯಿ. ಓನ್ಲಿ 12000 ರೂಪಾಯಿ. ಇಲ್ಲಿ ನೋಡ್ತಿರ್ಬೋದು, ಈ ರೀತಿ ಬೆಡ್ ಆಗೋಗುತ್ತೆ ಸೋಫಾ. ಓಕೆ, 12000 ರೂಪಾಯಿ. ಈ ರೀತಿ ನಿಮಗೆ ಸೋಫಾ ಕಮ್ ಬೆಡ್ 12000 ರೂಪಾಯಿಗೆ ಯಾರು ಕೊಡಲ್ಲ ಫ್ರೆಂಡ್ಸ್. ನಿಮಗೆ ಓನ್ಲಿ ಇನ್ ಮುರುಗನ್ ಎಂಟರ್ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಪಿಜನ್ದು ಕಡೆ ಸೆಟ್. ಎಸ್, ಪಿಜನ್ದು ಕಡೆ ಸೆಟ್ 7 ಪೀಸ್ ಸೆಟ್ ಇಲ್ಲಿ ಕೊಟ್ಟಿದೆ ನೋಡಿ. 7 ಪೀಸ್ ಸೆಟ್, ಗಿಫ್ಟ್ ಸೆಟ್. 1 2 3 4 5 6 7. ಓಕೆನಾ? MRP ಎಷ್ಟಿದೆ? MRP ಇದರದ್ದು ನೋಡ್ತಿರ್ಬೋದು, ಲೈವ್ ಆಗಿ ಪ್ರೂಫ್ ತೋರಿಸ್ತಾ ಇದ್ದೇವೆ ನಾವು ನಿಮಗೆ. 3495 rupees. ಎಸ್, 4000 ಸನೀಪ್ ಇದೆ ಸರ್. ಬನ್ನಿ ಪ್ರಾಡಕ್ಟ್ ನೋಡೋಣ. ಓಕೆ, ಪ್ರಾಡಕ್ಟ್ ನೋಡೋಣ ಬನ್ನಿ. ಯಾವ ರೀತಿ ಎಲ್ಲ ಹೊಸ ಐಟಮ್ಸ್ ನೋಡಿ. ಕಡಾಯಿ, ಇದು ಫ್ರೈ ಪ್ಯಾನ್, ಇದು ಒಗ್ಗರಣೆ, ಇವೆಲ್ಲ ಕಲರ್ಫುಲ್ ಇದಾವೆ ಸರ್. ಮತ್ತೆ ಎಲ್ಲ ಕಲರ್ ಇರುತ್ತೆ ಸರ್. ಓಕೆ, ಅಲ್ಲಿ ಏನೇನಿದೆ? ಇದು ಫ್ರೈ ಪ್ಯಾನು, ಈ ರೀತಿ ಫ್ರೈ ಪ್ಯಾನ್ ಆಗಿರ್ಬೋದು. ಇದು ಇದು ಕಡಾಯಿ, ಫ್ರೈ ಪ್ಯಾನು, ಇದು ದೋಸೆ ತವಾ. ದೋಸೆ ತವಾ. ಓಕೆನಾ? ನೋಡ್ತಿರ್ಬೋದು ಫುಲ್ ಸೆಟ್. ಅದರಲ್ಲಿ ನೋಡಿ ಇದೆಲ್ಲ ಪಿಜನ್ದು. ಎಸ್, ಎಲ್ಲ ಪಿಜನ್. ಎಲ್ಲ ಒರಿಜಿನಲ್ ಬ್ರ್ಯಾಂಡ್ ಇದೆ. ನೀವು ಎಷ್ಟು ಕೊಡ್ತಾ ಇದ್ದೀರಾ ಸರ್? ಒಂದೇ ನಿಮಿಷ ನಾನು ಹೇಳ್ತೀನಿ. ನೋಡಿ ಇದೆಲ್ಲ ಪಿಜನ್. ಈ ರೀತಿ ಮತ್ತೆ ನೋಡಿ ಜೊತೆಗೆ ಹೌದು, ಇದು ವಾರಂಟಿ ಕಾರ್ಡ್ ನೋಡಿ ಒಳಗಡೆ. ಎಸ್, ಪಿಜನ್ ನೋಡಿ ವಾರಂಟಿ ಕಾರ್ಡ್. ಓಕೆನಾ? ಓಕೆ, ನಾನು ಕೊಡೋದು ಎಷ್ಟು? ಬರೀ 1100 ರೂಪಾಯಿ. ಓನ್ಲಿ 1100 ರೂಪಾಯಿ ಸರ್. 1100 ಫುಲ್ ಸೆಟ್ ಫುಲ್ ಸೆಟ್ ವಿತ್ ವಾರಂಟಿ ಕಾರ್ಡ್ ಜೊತೆಗೆ. ವಾರಂಟಿ ಕಾರ್ಡ್ ವಾರಂಟಿ ಇದೆ. ಗೆಳೆಯರೆ, ಇಷ್ಟು ಬೆಲೆ ನೀವು ಇದುವರೆಗೂ ಎಲ್ಲೂ ಕೇಳಿರೋದಿಲ್ಲ. ನೋಡಿ ಬಟರ್ಫ್ಲೈ ಅಲ್ಲಿ 3 ಪೀಸಸ್ ಸೆಟ್ ಬರುತ್ತೆ. ಬಟರ್ಫ್ಲೈ ಬ್ರ್ಯಾಂಡ್ ಅಲ್ಲೂ ಸಹಿತ ನಿಮಗೆ ಸಿಗ್ತಾ ಇದೆ. ಈ ರೀತಿ 3 ಪೀಸ್ ನೋಡ್ತಿರ್ಬೋದು, ಎಲ್ಲವೂ ಸೀಲ್ಡ್ ಪ್ಯಾಕ್ ಇರ್ತವೆ ಪ್ರತಿಯೊಂದು ಸಹಿತ. ಈ ತರ ಫುಲ್ ಸೆಟ್ ಇರ್ತದೆ. ವಾವ್, ಫುಲ್ ಕಲರ್ಫುಲ್ ಇರುತ್ತೆ. ಇವೆಲ್ಲ ನಾನ್ ಸ್ಟಿಕ್ ಇದಾವೆ ಸರ್? ನಾನ್ ಸ್ಟಿಕ್. ನಾನು ಕೊಡೋದು ಬರೀ 1000 ರೂಪಾಯಿ. ಓನ್ಲಿ 1000 ರೂಪಾಯಿ. 1000 ರೂಪಾಯಿ. ವಾವ್, ಓನ್ಲಿ 1000 ರೂಪಾಯಿಗೆ ಸಿಗ್ತಾ ಇದೆ ಈ ರೀತಿ ಫುಲ್ ಸೆಟ್ನೇ. ಹಾಂ ಸರ್, ಅದೇ ರೀತಿ ಪ್ರತಿಯೊಂದು. ಮತ್ತೆ ಏನ್ ಪ್ರೈಸ್ ಎಲ್ಲ ನೀವು ಹೇಳ್ತಾ ಇದ್ರಲ್ಲ ಸರ್, ಕಸ್ಟಮರ್ ಬಂದಾಗೂ ಅದೇ ಪ್ರೈಸ್ ಇರುತ್ತಲ್ಲ ಸರ್? ಹೌದೌದು, ಚೇಂಜ್ ಎಲ್ಲ ಆಗಲ್ಲ. ನಿಮ್ ಸಂಕ್ರಾಂತಿವರೆಗೂ ಏನಿದೆ ಇದನ್ನ ಕೊಡ್ತಾ ಇರ್ತೀವಿ, ಮತ್ತೆ ಇದೇ ಪ್ರೈಸ್ ಇರುತ್ತೆ. ಸ್ವಲ್ಪ ಹೆಚ್ಚು ಕಮ್ಮಿ ಹಂಗೆ ನಡೀತಾ ಇದೆ. ಸಂಕ್ರಾಂತಿವರೆಗೂ ಇದೇ ಪ್ರೈಸ್ ಇರುತ್ತೆ. ಸಂಕ್ರಾಂತಿ ನಂತರ ಸ್ವಲ್ಪ ಹೆಚ್ಚು ಕಮ್ಮಿನೂ ಆಗ್ಬಹುದು. ವಾಟರ್ ಬಾಟಲ್ಸ್ ಇದೆ, ಮಿಲ್ಟನ್ ವಾಟರ್ ಬಾಟಲ್ಸ್, ಫ್ಲಾಸ್ಕ್ಸ್ ಎಲ್ಲ ಸಿಗುತ್ತೆ. ಈ ರೀತಿ ನಿಮ್ಗೆ ಎಲ್ಲ ಇಡಲು ಈ ರೀತಿ ನೋಡ್ತಿರ್ಬೋದು. ಐರನ್ ಬಾಕ್ಸ್, ಸ್ಟೀಮ್ ಐರನ್ ಬಾಕ್ಸ್. ಐರನ್ ಬಾಕ್ಸ್ ಆಯ್ತಾ? ಸ್ಟೀಮ್ ಐರನ್ ಬಾಕ್ಸ್. ಓಕೆ, ಕೊಡ್ತಾ 1000 ರೂಪಾಯಿ ಕೊಡ್ತಾ ಇದೀನಿ. ಓನ್ಲಿ 1000 ಸ್ಟೀಮ್ ಐರನ್ ಬಾಕ್ಸ್. ಮತ್ತೆ ಪಿಜ್ಜಾ, ಇದು ಬಟರ್ಫ್ಲೈ ಇದಾಗ್ಲಿ, ಬಟರ್ಫ್ಲೈ ಇದು ಪಿಜ್ಜಾಂದು ನಿಮ್ದು ಬಂದ್ಬಿಟ್ಟು ಚಾಪರ್ ಆಗಿರುತ್ತೆ ಸರ್. ಚಾಪರ್ ಸಿಗುತ್ತೆ. ಓಕೆ, ಚಾಪರ್ ಸೈಡ್ ನೋಡ್ತಿರ್ಬೋದು. ನೋಡಿ ಬಟರ್ಫ್ಲೈ ವಾರಂಟಿ ಕಾರ್ಡ್ ಎಲ್ಲ ಇಲ್ಲಿದೆ ನೋಡ್ರಿ. ಚಾಪರ್ ಫುಲ್ಲು ಎಲ್ಲೂ ವಾರಂಟಿ ಜೊತೆಗೆ ಇದಾವೆ. ಈ ಥರ ಸೆಟ್ ಬರ್ತೀರಿ. ವಾವ್, ಎಸ್, ತುಂಬಾನೇ ಬೆಸ್ಟ್ ಆಗಿದಾವೆ. ಇದರಲ್ಲೂ ತುಂಬಾ ವೆರೈಟೀಸ್ ಇದಾವೆ, ನೀವು ನೋಡ್ತಿರ್ಬೋದು. ಒಮ್ಮೆ ಡೈರೆಕ್ಟ್ ಆಗಿ ಬನ್ನಿ, ಎಲ್ಲ ವೆರೈಟೀಸ್ ನೀವು ನೋಡ್ಬೋದು. ಪ್ರತಿಯೊಂದು ಸಹ ಈಸಿಲಿ ಬಂದು ಪರ್ಚೇಸಿಂಗ್ ಮಾಡ್ಕೊಂಡು ಹೋಗ್ಬೋದು. ಹಾಟ್ ಬಾಕ್ಸ್. ಓಕೆ, ಹಾಟ್ ಬಾಕ್ಸಸ್. ಇವೆಲ್ಲ ಏನ್ ಪ್ರೈಸ್ ಇದೆ ಸರ್? ಎಲ್ಲ ಇವಾಗ ನೋಡಿ, ಇದೆಲ್ಲ MRP ಇಂದ 50%. 1399 ರೂಪಾಯಿ ಇದೆ. ಹೌದು, 50% ಅಂದ್ರೆ ಎಷ್ಟಾಯ್ತು? ಓಕೆ, 1400 ರೂಪಾಯಿ, 700 ರೂಪಾಯಿಗೆ ಸಿಗುತ್ತೆ. 700 ರೂಪಾಯಿಗೆ ಇದು 3 ಪೀಸ್ ರೀ. 3 ಪೀಸ್ ಸೆಟ್ ಹಾಟ್ ಬಾಕ್ಸ್ ಆಗಿರುತ್ತೆ. ಓನ್ಲಿ 700 ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ. ಇಷ್ಟು ಕಡಿಮೆ ಬೆಲೆಗೆ ಅವೈಲೇಬಲ್ ಇದೆ. ಆನ್ಲೈನ್ ಗಿಂತ ಕಮ್ಮಿ ಇರುತ್ತೆ. ಮತ್ತೆ ನೋಡಿ ಇದೆಲ್ಲ ಇದು ನಿಮ್ಮ ವಾಟ್ ಯು ಕಾಲ್ಡ್ ಎಲ್ಲವೂ ಸಹಿತ ಈ ರೀತಿ ನಿಮಗೆ ಡಿಫ್ರೆಂಟ್ ಆದ ಪ್ರಾಡಕ್ಟ್ಸ್ ಅವೈಲೇಬಲ್ ಇದ್ದಾವೆ. ಬಂದ್ಬಿಟ್ಟು ನಿಮಗೆ ಇದು ಡ್ರಿಲ್ಲಿಂಗ್ ಮಿಷಿನ್ ಕಿಟ್ಸು, ಇದೆಲ್ಲ ಡ್ರಿಲ್ಲಿಂಗ್ ಮಿಷಿನ್ ಎಲ್ಲ ಫುಲ್. ಇದೆಲ್ಲ ಫುಲ್ ಕಿಟ್ ಇರುತ್ತೆ. ಹಾಂ ಸರ್, ಫುಲ್ ಕಿಟ್ನೇ ನಿಮಗೆ ಸಿಗ್ತಾ ಇದೆ. ಎಲ್ಲ ಕಿಟ್ ಸಿಗುತ್ತೆ. ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ 2000, 1500, 2000 ರೂಪಾಯಿಗೆಲ್ಲ ಸಿಗುತ್ತೆ ಸರ್. ಓಕೆ, ಮತ್ತೆ ಬಾಷ್ ಇದೆಲ್ಲ 4 ಸ್ಟಾರ್. ಇದು ಬಂದ್ಬಿಟ್ಟು ಹ್ಯಾಮರ್ ಡ್ರಿಲ್ ಮಿಷಿನು. ಹಾಂ ರೀ, ಹಂಗೆ ಹ್ಯಾಮರ್ ಫುಲ್ಲು ರೀ, ಗೋಡೆನೋ ತೂತ್ ಮಾಡ್ಬಿಡ್ತದೆ ಇದು. ಅದು ಸಹಿತ ಇಲ್ಲಿ ಅವೈಲೇಬಲ್ ಇದೆ. ಪ್ರತಿಯೊಂದು ವಾರಂಟಿ ಕಾರ್ಡ್ ಎಲ್ಲವೂ ಇರುತ್ತೆ. ಒರಿಜಿನಲ್ನೇ ನಿಮಗೆ ಐಟಮ್ ಸಿಗುತ್ತೆ. ಆಮೇಲೆ ನೋಡಿ ಬಾಷ್ ಎಲ್ಲ ಸಿಗ್ತಾವ್ರಿ ನನ್ನ ಹತ್ರ.
ಇದು ಬಾಸ್ 3. ಓಕೆ, ನಿಮಗೆ ಪ್ರೈಸ್ ನೋಡಿ ಕಾಸ್ಟ್ಲಿ ಇದೆ ರೀ. ನಾವು ಕೊಡೋದೇ ಅಪ್ರಾಕ್ಸಿಮೇಟ್ ಒಂದು 3,500 ರೂಪಾಯಿ ಇರ್ಬೇಕು ರೀ. ಇದು ಎಷ್ಟಿದೆ ರೀ ಪ್ರೈಸ್? ಹೊಸ ಪ್ರೈಸ್ ನಿಮ್ಗೆ 6,500 ಮೇಲಿದೆ ಸರ್. ಎಲ್ಲ ಶೋರೂಮ್ ಅಲ್ಲಿ ತಗೊಳ್ಳೋದು. ಹೌದೌದು, 6,500 ಇಂದ 7,000 ಮೇಲಿದೆ ಸರ್. ಫುಲ್ ಕಿಟ್ನೇ ಇದರಲ್ಲೂ ನಿಮಗೆ ಸಿಗ್ತಾ ಇದೆ. ಬೋಸ್ ಹೆಂಗಿದೆ ವಾವ್, ನೋಡ್ತಿರ್ಬೋದು ಫುಲ್ ಪ್ರತಿಯೊಂದು ಸದ ಐಟಮ್ ಇದ್ರ ಜೊತೆಗೆ ಸ್ಟಾಕ್ ಇರೋವರೆಗೂ ಕೊಡ್ತೀವಿ. ಆಮೇಲೆ ಬಂದು ಕೇಳಿದ್ರೆ ಕೊಡ್ಲಿಕ್ಕೆ ಆಗಲ್ಲ ರೀ. ಆಮೇಲೆ ನಾನು ವಿಡಿಯೋದಲ್ಲಿ ನೋಡಿದೆ ಬಂದಾಗಿಲ್ಲ ಅಂತೆಲ್ಲ ಹೇಳ್ಬಾರ್ದ್ರಿ. ಹೌದು, ತುಂಬಾ ಜನ ಬರ್ತಾರೆ. ಇವಾಗ ನೀವು ಬಂದಾಗ ಮುಂಚೆ ನೀವು ಬರಕ್ ಲೇಟ್ ಆದ್ರೆ ನನಗೆ ಇದು ಇರಲ್ಲ. ನನ್ನ ಹತ್ರ ಇದ್ದಾಗ ಓಡ್ತಾ ಇರ್ತದೆ ನೋಡಿ. ಹೆಂಗಿದೆ ನೋಡಿ. ವಾವ್, ಫುಲ್ ನಿಮಗೆ ಪ್ಯಾಕ್ ಇರುವಂತ ಐಟಮ್ ಇದೆ. ಕೇಳಿದ್ರೆ ಫಟಾಫಟಾಗಿ ವಿಸಿಟ್ ಮಾಡಿ. ನಿಮಗೆ ಅಡ್ರೆಸ್ ನಲ್ಲಿ ಏನೇ ಡೌಟ್ ಇದ್ರು ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಲ್ ಮಾಡಿ. ಅವರು ನಿಮಗೆ ಫುಲ್ ಗೈಡೆನ್ಸ್ ಕೊಡ್ತಾರೆ. ನೀವು ಬೇಗನೆ ಬಂದ್ರೆ ನಿಮ್ಗೂ ಸಹ ಬೇಗ ಸಿಗುತ್ತೆ. ಇಲ್ಲಾಂದ್ರೆ ಸ್ಟಾಕ್ ಔಟ್ ಸಹಿತ ಆಗ್ಬಹುದು. ಇದೆಲ್ಲ ಕುಕ್ಕರ್ ಇದೆ ಸರ್? ಇದು ಕುಕ್ಕರ್ ಕಾಂಬೋ ಸೆಟ್ ರೀ. ಪಿಜನ್ ಕಂಪ್ನಿ 5 ಲೀಟರ್ 3 ಲೀಟರ್ 2 ಲೀಟರ್ ಕಾಂಬೋ ಸೆಟ್ ರೀ. ಇದು ನಾನು ನಿಮ್ಗೆ ಕೊಡ್ತೀನಿ ಬರೀ 1,200 ರೂಪಾಯಿ. ಓನ್ಲಿ 1,200 ರೂಪಾಯಿ. ಹೌದು, ಇದು MRP ಅಷ್ಟೇ ನೋಡ್ರಿ. MRP ನೋಡಿ 2,999, 2,995. ಹೌದು, ಅದರ ಅರ್ಧ ಬೆಲೆಗೆ ಇದು ಸಹ ಸಿಗ್ತಾ ಇದೆ. ಅರ್ಧ ಬೆಲೆ ಇಲ್ಲ ಸರ್, ಇನ್ನ ಕಮ್ಮಿ ಬಿತ್ತು ನಿಮಗೆ. ಹೌದು, 1,200 ರೂಪಾಯಿ ಕೊಡ್ತಾ ಇದೀವಿ. ಓಕೆ, ಇದು ಹಾರ್ಡ್ನರ್ ಅಂತ. ಇದು ಬಂದ್ಬಿಟ್ಟು ಬ್ಲಾಕ್ ಮೆಟಲ್, ಬ್ಲಾಕ್ ಕಲರ್ ಬರುತ್ತೆ. ಪಿಜನ್ದು. ಓಕೆ, ಹೆಂಗಿದೆ ನೋಡಿ. ವಾವ್, ತುಂಬಾನೇ ಬೆಸ್ಟ್ ಲುಕ್ ಅಲ್ಲಿ ಇದೆ. ಇಂಡಕ್ಷನ್ ಬೆಸ್ಟ್. ಓಕೆ ಓಕೆ, ಹಾರ್ಡ್ನರ್ ಅಂತಾರೆ ಇದಕ್ಕೆ. ನಾವು ಕೊಡೋದು 5 ಲೀಟ್ರು. ಓಕೆ, ಅದೇ ತರ ಇದು 3 ಲೀಟ್ರು. ಓಕೆ ಓಕೆ, 5 ಲೀಟರ್ ಫುಲ್ ಕಾಂಬೋ ಇದೆ. 3 ಲೀಟ್ರು, ಇದು 2 ಲೀಟ್ರು. ಇದಕ್ಕೆಲ್ಲ ಬಂದ್ಬಿಟ್ಟು ಇದು ನಿಮ್ಮ ಟೂಲ್ಸ್ ಎಲ್ಲ ಇದ್ರಲ್ಲಿ ಇರ್ತದೆ. ಎಸ್, ಆಮೇಲೆ ಒಂದು ಮುಚ್ಚಳ 2 ಮುಚ್ಚಳ ಬರ್ತದೆ ರೀ. ಓಕೆ, ಕಾಂಬೋ ಪ್ಯಾಕ್. ಇದನ್ನು ನಾನು ಕೊಡಿ ಬರೀ 2,000. ಓನ್ಲಿ 2,000, ಬರೀ 2,000. ಓಕೆ, ಇದೆಲ್ಲ ಹೊಸದು ಏನು ಪ್ರೈಸ್ ಇದೆ ಸರ್? ಅಂದ್ರೆ ಶೋರೂಮ್ ಅಲ್ಲೆಲ್ಲ ತಗೊಂಡ್ರೆ ಈಗ ಬನ್ನಿ, ಇದೆಲ್ಲ MRP ನೋಡ್ತಿರ್ಬೋದು ಎಷ್ಟಿರ್ಬೋದು ಅಂತ. ಸರ್ 5,495 ರುಪೀಸ್. ಎಸ್ ಗೆಳೆಯರಿ, ಯಾರನ್ನ 10 ಇಂದ 10% ಡಿಸ್ಕೌಂಟ್ ಕೊಡ್ತಾರೆ, ಇಲ್ಲ 20% ಮೇಲೆ ಯಾರು ಡಿಸ್ಕೌಂಟ್ ಕೊಡಲ್ಲ. ಹೌದು ಸರ್, ಅದ್ರಲ್ಲಿ ನಿಮಗೆ 50-60% ವರೆಗೂ ಡಿಸ್ಕೌಂಟ್ ಆಗ್ತಾ ಇದೆ ಸರ್. ಅಲ್ವಾ? ಹೌದು. ನೆಕ್ಸ್ಟ್ ಈ ರೀತಿ ನಿಮಗೆ ಓನ್ಲಿ ಕುಕ್ಕರ್ ಬೇಕಂದ್ರೆ ಅವೈಲೇಬಲ್ ಇದೆ. ಈ ರೀತಿ ನಿಮಗೆ ಗ್ರೀನ್ ಚೆಫ್ ಇದೆ. ಗ್ರೀನ್ ಚೆಫ್ ಅಲ್ಲಿ ಸೇಮ್ ಗ್ರೀನ್ ಚೆಫ್ ಅಲ್ಲಿ ಇದೆ 1,200. ಎಸ್, ಓನ್ಲಿ 1,200 ರೂಪಾಯಿಗೆ ಇದು. ಅದೇ ಪಿಜನ್ ಅಲ್ಲಿ ಇದೆ 1,200. ಬಟರ್ಫ್ಲೈ ಮತ್ತೆ 1,450 ಆಗುತ್ತೆ. ಎಸ್, ವಿತ್ ಬ್ರ್ಯಾಂಡ್ ವಾರಂಟಿ ಸಿಗ್ತಾ ಇದೆ ಪ್ರತಿಯೊಂದು ಸಹಿತ. ಈ ರೀತಿ ಕನ್ಸೆಪ್ಟ್ ಇರುತ್ತೆ. ಹಾಂ ಸರ್. ನೆಕ್ಸ್ಟ್ ಇವೆಲ್ಲ ಗೀಸರ್ ಎಲ್ಲ ಯಾವ ರೀತಿ ಸರ್? ಗೀಸರ್ ನೋಡಿ, ಕೆನ್ ಸ್ಟಾರ್. ಎಸ್, ಕೆನ್ ಸ್ಟಾರ್ ಗೀಸರ್. ಓಕೆನಾ? ಕೆನ್ ಸ್ಟಾರ್ ಗೀಸರ್ ಇದೆ ನನ್ನ ಹತ್ರ. ಈ ರೀತಿ ಕೆನ್ ಸ್ಟಾರ್ ಗೀಸರ್ ನ MRP 12,850 ಇದೆ. 25 ಲೀಟರ್ಸ್ ಗೀಸರ್ ನಾನು ಕೊಡೋದು ಬರೀ 6,000 ರೂಪಾಯಿ. ಓನ್ಲಿ 6,000 ರೂಪಾಯಿ. ವಾವ್, ಅದೇ ಇದೆಲ್ಲ ಇದು ಬಜಾಜ್ದು, ಅವೆಲ್ಸು ಮತ್ತೆ ಸುಮಾರು ಬ್ರ್ಯಾಂಡ್ಸ್ ಇರುತ್ತೆ ಸರ್. ಎಲ್ಲ ಬ್ರ್ಯಾಂಡ್ಸ್ ಅವೈಲೇಬಲ್ ಇರ್ತವೆ. ಫಟಾಫಟಾಗಿ ಬನ್ನಿ, ಬೇಕಂದ್ರೆ ನೀವು ಡೈರೆಕ್ಟ್ ಆಗಿ ಬನ್ನಿ, ಈಸಿಲಿ ಪರ್ಚೇಸಿಂಗ್ ಮಾಡಿ. ವಾವ್, ಜೂಲಾ ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಅಂತ. ಇದು ಜೂಲಾ ಏನ್ ಪ್ರೈಸ್ ಇದೆ ಸರ್? 12,000. ಓನ್ಲಿ 12,000. ಸೋಫಾ ಕಮ್ ಬೆಡ್ಸ್. ಓಕೆ, ಸೋಫಾ ಕಮ್ ಬೆಡ್ಸ್ ಆಗಿರ್ತಾವೆ. ಇವೆಲ್ಲ ಏನ್ ರೇಂಜ್ ಇರ್ತಾವೆ ಸರ್? ಬರೀ 12,000 ಕೊಡ್ತಾ ಇದ್ದೀನಿ. ಓನ್ಲಿ 12,000. 12,000 ನಿಮಗೆ ಶೋರೂಮ್ ಪ್ರೈಸ್ ಎಲ್ಲ ಕಾಸ್ಟ್ಲಿ ಇದೆ ಇದೆಲ್ಲ. ಎಸ್, ತುಂಬಾ ಕಾಸ್ಟ್ಲಿ ಐಟಮ್ಸ್ ಆಗಿರ್ತವೆ. ಬರೀ 12,000 ರೂಪಾಯಿ ಕೊಡ್ತೀನಿ. ಮತ್ತೆ ಮಂಚಗಳು ಕಾಟ್. ಈಗ ಬನ್ರಿ. ವಾವ್, ನೋಡ್ತಿರ್ಬೋದು ಇದು ಅರ್ಬನ್ ಲ್ಯಾಡರ್. ಓಕೆ, ಅರ್ಬನ್ ಲ್ಯಾಡರ್ದು ಈ ಒಂದು ಐಟಮ್ಸ್ ಎಲ್ಲ ಆಗಿರುತ್ತೆ. ಫುಲ್ ಹೆವಿ ವೇಟ್ ಇರುತ್ತೆ ಈ ಒಂದಂತರೂ. ಕಂಪ್ಲೀಟ್ ಆಗಿ ನೀವು ನೋಡ್ತಿರ್ಬೋದು ನೋಡಿ, ಈ ತರ ಫ್ಯಾಬ್ರಿಕೇಟೆಡ್ ಅಲ್ಲಿ ಆಗಿರುತ್ತೆ. ಇದನ್ನ ನಾನು ಫೋಟೋನ ತೋರಿಸ್ತೀನಿ. ಎಸ್, ಇದು ಪ್ರೈಸ್ ನೋಡಿ 61,199 ಇದರ MRP ಆಗಿರುತ್ತೆ. ಆಮೇಲೆ 55,000 ಇರುತ್ತೆ. ಎಸ್, ಇದು ಸಹ 55,000 ವರೆಗೂ ಸಹ ನಿಮಗೆ MRP ಇರುತ್ತೆ. ಇದನ್ನ ನಾವು ಕೊಡೋದು ಬರೀ 15,000 ರೂಪಾಯಿ ಕಾಟು. ಓನ್ಲಿ 15,000 ರೂಪಾಯಿ. ವಾವ್ ಗೆಳೆಯರಿ, 50ರಿಂದ 60ರಿಂದ ಎಷ್ಟು % ಕಮ್ಮಿ ಅಂತ ನೀವೇ ಸಹಿತ ಹೇಳ್ಬೋದು. ಇಷ್ಟು ಕಡಿಮೆ ಬೆಲೆಗೆ ಇಲ್ಲಿ ಅವೈಲೇಬಲ್ ಇದೆ. ನೀವು ಶೋರೂಮಲ್ಲಿ ತೊಗೊಳಕ್ಕೆ ಹೋದ್ರೆ ನಿಮಗೆ 10% ವರೆಗೂ ಡಿಸ್ಕೌಂಟ್ ಕೊಡ್ಬೋದು. ಆದರೆ ಇಲ್ಲಿ ನಿಮಗೆ 60, 70, 80% ವರೆಗೂ ಸಹ ಡಿಸ್ಕೌಂಟ್ ಕೊಡ್ತಿದ್ದಾರೆ. ಅರ್ಬನ್ ಲ್ಯಾಡರ್ ಬಾಕ್ಸ್ ಪ್ಯಾಕಿಂಗ್ ಇರುತ್ತೆ. ಲೈವ್ ಬಾಕ್ಸ್ ಓಪನ್ ಮಾಡಿ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇದ್ದೇವೆ. ಈ ತರ ಬಾಕ್ಸ್ ಅಲ್ಲಿ ಇರುತ್ತೆ, ಇದು ಎತ್ತಲಿಕ್ಕೆ ಆಗಲ್ಲ. ಎಸ್, ತುಂಬಾ ಹೆವಿ ವೇಟ್ ಇರುತ್ತೆ ಸರ್. ಈ ತರ ಇರುತ್ತೆ, ಎಲ್ಲ ಫುಲ್ ಫ್ಯಾಬ್ರಿಕೇಟೆಡ್ ಆಗಿರುತ್ತೆ ಎಲ್ಲ. ಎಲ್ಲೋ ಬೆಸ್ಟ್ ಪ್ಯಾಕಿಂಗ್. ಇದೇ ಪ್ಯಾಕಿಂಗ್ ರೀತಿ ಕಸ್ಟಮರ್ಗೆ ಸಿಗುತ್ತೆ. ನಾವು ಓಪನ್ ಮಾಡಿನೇ ಬಿಡ್ತೀವಿ, ಎಲ್ಲ ಚೆಕ್ ಮಾಡಿ ಕೊಡ್ಬಿಡ್ತೀವಿ, QC ಮಾಡಿ ಕಳಿಸ್ತೀವಿ ಸರ್. ಓಕೆ ಗೆಳೆಯರಿ, ಎಲ್ಲೋ ಚೆಕಿಂಗ್ ಮಾಡಿ ನೀವು ತೊಗೊಂಡು ಹೋಗ್ಬೋದು. ಇಲ್ಲಿಂದ ಸರ್ನೇ ಎಲ್ಲ ನಿಮಗೆ ಫುಲ್ ಗೈಡೆನ್ಸ್ ಕೊಡ್ತಾರೆ. ಬೆಸ್ಟ್ ಆದ ಕನ್ಸೆಪ್ಟನ್ನು, ಪ್ರತಿಯೊಂದು ಮನೆಗೂ ಸಹ ಬ್ರ್ಯಾಂಡೆಡ್ ಐಟಮ್ಸನ್ನು ನೀವು ಖರೀದಿ ಮಾಡ್ಬೋದು ತುಂಬಾ ಕಡಿಮೆ ಬೆಲೆಗೆ. ಇವೆಲ್ಲವೂ ಸಹ ಸ್ಟಾಕ್ ಆಗಿರುತ್ತೆ. ಇದೆಲ್ಲ ನಿಮ್ಮ ಗೋಡೌನ್ ಸೆಕ್ಷನ್ ಇದೆ ಅಲ್ಲ ಸರ್? ಇದೆಲ್ಲ ಗೋಡೌನ್ ಸೆಕ್ಷನ್ ಸರ್. ಓಕೆ, ಇಲ್ಲೆಲ್ಲವೂ ಸಹ ಅತಿ ಹೆಚ್ಚು ಸ್ಟಾಕ್ ಅವೈಲೇಬಲ್ ಇದೆ. ನಿಮಗೆ ಮೇಲ್ಗಡೆ ನಾನು ಫುಲ್ ಇವರ ಸ್ಯಾಂಪಲ್ ಏರಿಯಾ ತೋರಿಸಿದೆ. ಇಲ್ಲಿ ಗೋಡೌನ್ ಸೆಕ್ಷನ್ ಸಹಿತ ಅವೈಲೇಬಲ್ ಇದೆ. ಡೈಲಿ ಮತ್ತೆ ಹೊಸ ಕಾನ್ಸೆಪ್ಟ್ ಬರ್ತಾನೆ ಹೋಗ್ತಾ ಇರುತ್ತೆ ಸರ್. ಓಕೆ, ತುಂಬಾ ಐಟಮ್ಸ್ಗಳು ಬರ್ತಾ ಹೋಗ್ತವೆ. ಲಾಸ್ಟ್ ತನಕ ಇರುತ್ತೆ ಸರ್. ನಮ್ಮಲ್ಲಿ ಬರ್ತಾ ಇರುತ್ತೆ, ಮೇಲೆಲ್ಲ ಬಿಚ್ಚಿ ಆಗ್ತಾ ಇರ್ತದೆ, ಸೇಲ್ ಆಗ್ತಾ ಇರುತ್ತೆ ಸರ್. ಹೌದು, ನೀವು ಸಹ ಒಮ್ಮೆ ವಿಸಿಟ್ ಮಾಡಿ ಈಸಿಲಿ ಪರ್ಚೇಸಿಂಗ್ ಮಾಡಬಹುದು. ಮತ್ತೆ ಟೈಮಿಂಗ್ ಎಲ್ಲ ಏನಿರುತ್ತೆ ಸರ್? ನಮ್ದು ಬೆಳಗ್ಗೆ 10ರಿಂದ 7 ಇರುತ್ತೆ ಸರ್. ಮತ್ತೆ ಸಂಡೇನೂ ಇರುತ್ತೆ ಸರ್? ಸಂಡೇ ಇರುತ್ತೆ ಸರ್. ಓಕೆ ಸರ್.
ಸೈಕಲ್ ಓಕೆ ಅರ್ಬನ್ ಟೆರನ್ದು ಸೈಕಲ್ ಇದೆಲ್ಲ. ವಾವ್, ಫುಲ್ ನೀವು ನೋಡ್ತಿರ್ಬೋದು ಫುಲ್ ದಪ್ಪದಂತೂ ಟೈರ್ ಇರುತ್ತೆ. ಶಾಕ್ ಅಬ್ಸರ್ ಇದೆ ನಿಮಗೆ. ಗೇರ್ ಸೈಕಲ್ ಇದೆ ಅಲ್ಲ ಸರ್? ಗೇರು ಇದೆ, ವಿತೌಟ್ ಗೇರ್ ಇದೆ. ಇದೇನು ಪ್ರೈಸ್ ಇದೆ ಸರ್? ಸರ್ ಪ್ರೈಸಸ್ ಚೆಕ್ ಮಾಡ್ಬೋದು, ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಸಿಗುತ್ತೆ ಸರ್. ಓಕೆ, ನಿಮಗೆ ಇವಾಗ ಫಿಟ್ ಮಾಡಿ ಆಗ್ತಾ ಇರ್ತಾರೆ. ನೀವು ಶೋರೂಮ್ಗೆ ಹೋದ್ರೆ ಅದಕ್ಕೆ 50%ವರೆಗೂ ಕಮ್ಮಿನೇ ಇರುತ್ತೆ. ನೀವು ಆರಾಮಾಗಿ ಡೈರೆಕ್ಟ್ ಆಗಿ ಬನ್ನಿ. ಒಂದೊಂದು ಪ್ರೈಸಸ್ ನಿಮಗೆ ಶೋರೂಮ್ಗಿಂತ ಕಮ್ಮಿ ಆನ್ಲೈನ್ ಇರುತ್ತೆ, ಆನ್ಲೈನ್ಗಿಂತ ಕಮ್ಮಿ ನನ್ನ ಹತ್ರ ಸಿಗುತ್ತೆ. ಓಕೆ, ಎನಿ ಟೈಮ್ ತುಂಬ ಐಟಮ್ಸ್ ಇರ್ತಾವೆ, ಬರ್ತಾನೆ ಇರ್ತಾವೆ ಹೊಸ ಐಟಮ್ಸ್ಗಳು. ಓಕೆ, ಹರ್ಕುಲೆಕ್ಸ್, ಇದು ಹರ್ಕುಲೆಸ್ ಇದೆ, ಸುಮಾರು ಬ್ರ್ಯಾಂಡ್ಸ್ ಇದೆ ನೋಡಿ ಸರ್. ಎಸ್, ಎಲ್ಲೂ ಬ್ರ್ಯಾಂಡ್ ಹೊಸ ಸೈಕಲ್ಸ್ಗಳು ಇಲ್ಲಿ ನೋಡ್ತಿರ್ಬೋದು. ಹರ್ಕುಲೆಕ್ಸ್ ಆಗಿರ್ಬೋದು, ಈ ರೀತಿ ನಿಮಗೆ ಡಿಫ್ರೆಂಟ್ ಇದಾವೆ. ಇದೂ ಇನ್ನೂ ತುಂಬ ಡೈಲಿ ಬರ್ತಾನೆ ಇರ್ತಾವಲ್ಲ ಸರ್? ಬರ್ತಾನೆ ಇರ್ತಾವೆ ಸರ್, ಎಲ್ಲ ಬರ್ತಾನೆ ಇದೆ ಸರ್. ಓಕೆ ಸರ್.